ಬೃಂದಾವನ ಮೋಹಿನಿ ಇನ್ನೊಮ್ಮತ್ತ ಜೋಡಿ ಪಕ್ಷಿಗಳನ್ನು ಕೈ ಬೀಸಿ ಕರೆಯುತ್ತಿದೆ ಈ ವನಮಾತೆ. ಈ ವನಮಾತೆ ಜೊತೆಯಲ್ಲಿ ಜೀವಿಸುವ ಪ್ರೇಮಿಗಳು ನಿಜಕ್ಕೂ ನಾವು ಪುಣ್ಯವಂತರೇ ಅಲ್ಲವೇ ಮೋಹಿನಿ? ನೋಡು ಮೋಹಿನಿ, ಅದೋ ಅಲ್ಲಿ ಕೂಗು ಕೂಗು ಎಂದು ಕೂಗುವ ಕೂಗಿನ ಹಿಂಪಾದನಾದ ಈ ಪ್ರೇಮಿಗಳು ಸದಾಕಾಲ ನಮ್ಮ ಜೊತೆಯಲ್ಲೇ ಇರುವಂತೆ ಬೇಡಿಕೊಳ್ಳುತ್ತವೆ ಅಲ್ಲವೇ ಮೋಹಿನಿ? ಸೂರ್ಯ, ಇಂತಹ ಸುಂದರವಾದ ವಾತಾವರಣದಲ್ಲಿ ನಿಮ್ಮನ್ನ ಹೀಗೆ ಬಿಟ್ರೆ ನೀವು ಕವಿತೆಗಳನ್ನು ರಚಿಸುವ ಮಹಾಕವಿ ಅಂದರೆ ತಪ್ಪಾಗೋದಿಲ್ಲ ನೋಡಿ. ಏ ಮೋಹಿನಿ, ಈ ನನ್ನ ಹೃದಯ ಎಂಬ ಮಂದಿರದಲ್ಲಿ ನಿನಗಾಗಿ ಒಂದು ಗೂಡು ಕಟ್ಟಿರುವ ಕಣೆ. ಆ ಗೂಡಿನೊಳಗೆ ಒಂದು ಸೇರು ಬಾ ನನ್ನ. ಸೂರ್ಯ, ನೀವು ಮಹಾರಸಿಕರಾಜರು ಬಿಡಿ. ಅಂದಾಗೆ ನಮ್ಮಿಬ್ಬರ ಪ್ರೀತಿಯ ವಿಷಯ ನಿಮ್ಮ ಅಣ್ಣನಿಗೆ ತಿಳಿಸಿದ್ದೀರಾ? ಇಲ್ಲ ಮೋಹಿನಿ, ನನ್ನ ಅತ್ತಿಗೆ ಆಗಬೇಕಾ ಸೋಮೇಳಿಗೆ ತಿಳಿಸಿದ್ರೆ ಸಾಕು, ಎಲ್ಲವನ್ನು ನೋಡಿಕೊಳ್ತಾರೆ. ಇದರ ಚಿಂತೆ ನಿನಗಾಕೆ? ಅದಕ್ಕೆ ಸಮಯ ಬಂದಾಗ ನನ್ನ ಅತ್ತಿಗೆ ನೋಡಿಕೊಳ್ಳುತ್ತಾಳೆ ಬಿಡು. ಅಲ್ಲ ಸೂರ್ಯ, ನಿಮಗೆ ನನ್ನ ಮಾವನ ಬಗ್ಗೆ ಗೊತ್ತಿದೆ ಅಲ್ವಾ? ಅವನನ್ನ ನೋಡಿದ್ರೇನೆ ನನಗೆ ಭಯವಾಗುತ್ತೆ. ನೋಡು ಮೋಹಿನಿ, ಆದಷ್ಟು ಬೇಗ ನನ್ನ ಮದುವೆ ಆಗಿ ನನಗೊಂದು ನೆಮ್ಮದಿಯನ್ನು ಕೊಟ್ಟು ಬಿಡು. ಮೋಹಿನಿ, ನಿಮ್ಮ ಮಾವನ ಹತ್ತಿರ ಮಾತನಾಡಬೇಕು ಹೇಳು, ಮಾತನಾಡುತ್ತೇನೆ. ಈ ಪ್ರಪಂಚದಲ್ಲಿ ಯಾರೇ ಅಡ್ಡಿ ಬಂದರೂ ನಮ್ಮಿಬ್ಬರ ಪ್ರೀತಿಯನ್ನು ದೂರ ಮಾಡಲು ಅಸಾಧ್ಯ ಮೋಹಿನಿ, ಅಸಾಧ್ಯ. ನೋಡು ಮೋಹಿನಿ, ನೀನು ಮಾತ್ರ ಧೈರ್ಯವಾಗಿರು. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳ ರೆಕ್ಕೆ ಮುರಿಯುವ ರಾಕ್ಷಸರಲ್ಲಿ ನಿಮ್ಮ ಮಾವನೊಬ್ಬರು. ನೋಡು ಮೋಹಿನಿ, ಅವನಿಗೆ ಏನು ಮಾಡಬೇಕೆಂದುವುದು